ತೋರ್ಸಕ್ಬಿಟ್ರೆ ಹೆಂಗಳು ಜರ ಮಾತಾಡ್ರಿ ಸಿಂಬಾ ಆ್ಯಂಡ್ ಪ್ರಾಚಿ. ನೀವು ಮಾತಾಡೋ, ನೀವು ಚೆನ್ನಾಗಿ ಮಾತಾಡ್ತೀರಿ, ನೀವೇ ಮಾತಾಡ್ರಿ ನಾನು ಅವ್ರೆ. ನಮ್ಮ ಮಾತು ಸರಿ ಇರಲ್ಲ, ಯಾಕಂದ್ರೆ ನಾವು ಸ್ವಲ್ಪ ಸ್ವಲ್ಪ ಮಾತಾಡ್ಬೇಕ್ರಿ ನೀವು. ಸೊ ಹೇ ಗಾಯ್ಸ್, ಇಲ್ಲಿ ನೋಡಿ ಸಿಂಬಾ ಮತ್ತು ಪ್ರಾಚಿ ಹಾಗೆ ಮೇಲೆ ಪೀಜನ್ಗಳು ವಿಜಯನು ಮಾಡಿರುವ ಈ ಬಣ್ಣದ ಪೀಜನ್ ಎಷ್ಟು ಚೆನ್ನಾಗಿದೆ ನೋಡಿ, ಮುಡ್ಮುಡ್ಡಾಗಿ. ಹಾಗೆ ಅದರ ಪಕ್ಕಕ್ಕೆ ವೈಟು ಪೀಜನು, ಅದರ ಪಕ್ಕಕ್ಕೆ ಈ ಒಂದು ಗ್ರೇ ಕಲರ್ ಪೀಜನ್ನು. ಎಂತ ಅದ್ಭುತಗಳು, ಸೃಷ್ಟಿಯ ನಿಯಮಗಳು ಅಷ್ಟಿಷ್ಟಲ್ಲ. ಇವುಗಳನ್ನ ನೋಡುತ್ತಿದ್ರೆ ಮನ ತನ ಎಲ್ಲವೂ ಒಂಚೂರು ಭಾವಕವಾಗ್ತೀವಿ ನಾವು. ಈ ಗಿಳಿಯರು ಇಷ್ಟ ಆಡ್ತಾವ್ರಿ ಬರ್ಡ್ಸ್. ಬರ್ರಿ ನೋಡಿ ಗಾಯ್ಸ್, ವಿಜಯನು ತಂದಿರುವ ಹೊಸದಾಗಿರುವ ಇದಲ್ಲ ಕೈ ತಂದೆ ವಿಜಯನು ತಂದಿರುವ. ಸೊ ನೋಡಿ ಗಾಯ್ಸ್, ಎಂತ ಕನ್ಫ್ಯೂಸ್. ನಾನು ಇಲ್ಲಿ ನೋಡಿ ಅಂದ್ರೆ ಅಲ್ಲಿ ತಂದಿರೋ ಲವ್ ಬರ್ಡ್ಸ್ ಗಳನ್ನ ತೋರ್ಸು ಅಂತ ಹೇಳಿದ್ರೆ, ನನ್ನ ಕೈಯಲ್ಲಿರೋ ಕೈಟನ್ನ ತೋರಿಸಿ ಇಲ್ಲಿ ನೋಡಿ ಅಂತ ಹೇಳ್ತಾರೆ ಇವರು. ಸೊ ಇವು ವಿಜಯನು ತಂದಿರುವ. ಅಪ್ಪ ಅಲ್ಲಿ ಹೇಳು, ನೀ ಹೇಳೋಗಪ್ಪ ನೋಡೋಣ. ಯಾರ್ದು? ಯಾರಿಗೆ? ಹೌದಾ? ವಿಜು ಒಳ್ಳೆಯವರ. ಈ ಬ್ಲೂ ಕಲರ್ ಬರ್ಡ್ಸ್ ಮ್ಯಾಗ ಕೆಂಪಗೆ ಎಷ್ಟು ಚಂದ ಕುಂಕುಮ ಹಚ್ಚದ ನೋಡುದು. ಸೊ ಇಲ್ಲಿ ನೋಡಿ ಗಾಯ್ಸ್, ಈ ಬ್ಲೂ ಕಲರ್ ಪ್ಯಾರೆಟ್, ಚಿಕ್ಕ ಪ್ಯಾರೆಟ್, ಲವ್ ಬರ್ಡ್ಸ್ ಅನ್ನೋ ಈ ಹಕ್ಕಿ ಹಾಗೆ ಪಕ್ಷಿ, ಈ ಪಕ್ಷಿಯ ಮೇಲೆ ಮುದ್ದಾಗಿರುವ ಆ ಮೂಗಿನ ಮೇಲೆ ಒಂದು ಬಿಂದು ಯಾವ ತರದಿದೆ ನೋಡಿ. ಆ ಬಿಂದುನ ನೋಡ್ತಾ ಇದ್ರೆ ಈ ಗಿಳಿಗೆ ಹೇಳಿ ಮಾಡಿಸಿ ಈ ಸೃಷ್ಟಿಕರ್ತನ ನಿಯಮದಂತೆ ಬಂದಿರುವಂತಿದೆ. ಸೊ ಸಿಂಬಾ ನೋಡಿ, ನಿನ್ ಫ್ರೆಂಡ್ಸ್ ಜೋಡಿ ಆಡು. ಸಿಂಬಾ ಆಕ್ಚುಲಿ ಹೇಳ್ಬೇಕಂದ್ರೆ ಸ್ನೇಹಿತರೆ, ಈ ಬರ್ಡ್ಸ್ ಗಳ ಜೊತೆಗೆ ತುಂಬಾ ಆಟ ಆಡ್ತಾನೆ ಸಿಂಬಾ. ಅವನಿಗೆ ಬರ್ಡ್ಸ್ ಗಳು ಇದ್ರೆ ತುಂಬಾ ಖುಷಿ ಅನ್ಸುತ್ತೆ. ಹಾಗೆ ನೋಡ್ಕೊಂಡು ಹಾಗೆ ಆಡ್ಕೊಂಡು ಅವ್ರ ಜೊತೆನೆ ಮಾತಾಡ್ಕೊಂಡು ಇರ್ತಾನೆ. ಆಗಾಗ ಪಾರಿವಾಳಗಳ ಕಥೆಯನ್ನ ಕೇಳಿದ್ರೆ ನೀವು ಗಾಬರಿ ಆಗ್ತೀರಾ. ಇವು ಎರಡು ಒಂದಕ್ಕೊಂದು ಪ್ರೇಮಿಗಳಾಗಿದ್ದಾವೆ. ಅಂದ್ರೆ ಆಕ್ಚುಲಿ ಅವು ಎರಡು ಹಸ್ಬೆಂಡ್ ವೈಫ್ ಅಂತಾನೆ ಹೇಳಬಹುದು. ಲವ್ ಬರ್ಡ್ಸ್ ಗಳಾಗಿದ್ದಾವೆ. ಸೊ ಈ ಲವ್ ಬರ್ಡ್ಸ್ ಗಳಿಗೆ ತುಂಬಾ ಇಷ್ಟವೆಂದ್ರೆ ಒಂದಕ್ಕೊಂದು ಚುಮ್ಮ